हमारे साथ, केपीसीसी के जनरल सेक्रेटरी भी हैं और अवार्ड ऑफ द असातिजा भी हैं और एक इंस्टीट्यूशन के जिम्मेदार भी मौजूद हैं। आइए सबसे पहले केपीसीसी जनरल सेक्रेटरी मोहतरमा रखसाना साहब से जानते हैं कि आज का प्रोग्राम क्या है, एक किस तरह से मनाया। मैडम बताइए। हैप्पी टीचर्स डे टू एवरीवन। हमारे जितने भी टीचर्स हैं, हिंदुस्तान के जितने भी टीचर्स हैं, उन सब लोगों को हमारी तरफ से टीचर्स डे की शुभकामनाएं। और ये हम हमारे कर्नाटक प्रदेश कांग्रेस कमेटी की तरफ से यहाँ पे सेलिब्रेशन किए हैं और जितने भी डिस्ट्रिक्ट हैं हमारे कर्नाटक में, उन सबको, सारे टीचर्स को सम्मान करके जो हमारे सीएम हैं उनके नेतृत्व में ये प्रोग्राम किया गया है। और इतने दिनों से सारे पार्टी वाले आज तक जो काम नहीं किए, सिर्फ और सिर्फ हमारे कांग्रेस पार्टी ने हमारे टीचर्स को उनको इम्पोर्टेंस दे के, उनको यहाँ पे बुला के, उनको सम्मान करके एक बहुत बड़ी मिसाल कायम की है। और उनको ये भी आश्वासन दिया है कि उनके जो भी इश्यूज हैं फ्यूचर में, अभी आके वो डायरेक्टली आके हमको बता सकते हैं। और 14th को हमारा यहाँ पे प्रोग्राम हो रहा है और मिनिस्टर्स भी आएंगे और इनके जो भी इश्यूज होंगे वो सॉल्व करेंगे। मैडम आप तो टीचर हैं, अवार्ड भी मिला है आपको, तो क्या आप हमें बताएंगे किस स्कूल से ताल्लुक रखते हैं। मैं लोरिटा इंग्लिश स्कूल से हूँ, ए ब्लॉक से। और कितने सालों से आप टीचिंग कर रहे हैं? 14-14। तो आज के आज को अवार्ड भी मिला है, तो क्या महसूस कर रहे हैं आप? क्या महसूस कर रहे हैं? खुशी महसूस कर रहे हैं या फख्र महसूस कर रहे हैं? आपका नाम क्या है? आप मैडम कहाँ, कौन सा स्कूल से, किस स्कूल से? मैडम ग्रीन वैली स्कूल की प्रिंसिपल हूँ जी। आपका नाम मैडम? शबाना तारा। आज योम असातिज़ा मनाया जा रहा है, टीचर्स मनाया जा रहा है, आप एक टीचर्स हैं, तो क्या खुद पर क्या महसूस करें आपने? आई एम फीलिंग वेरी प्राउड टू बी हियर इन दिस ओकेशन। इंग्लिश में बोलिए बोलिए। आई फील वेरी प्राउड टू बी हियर इन दिस ओकेशन। आई एम वेरी थैंकफुल टू मिस्टर डॉक्टर डीके शिवकुमार एंड सिद्धरामैया सर। सिद्धरामैया सर जो ये ओकेशन के लिए, हम सबको टीचर्स के लिए सम्मान करने के लिए चुना गया है ना, तो इसलिए मैं बहुत खुश हूँ और आई एम वेरी प्राउड टू फील अभी आई टीचर। मैडम आप प्रिंसिपल हैं जी, प्रिंसिपल हैं, तो व्हाट इज योर मैसेज टू फेलो टीचर्स? नथिंग सर, सी देयर इज वन स्लोगन, ಟೀಚರ್ಸ್ ಆರ್ ಮೇಕರ್ಸ್. ಸೊ ಐ ವಾಂಟ್ ಎವ್ರಿ ವರ್ಷ ಆಗಿದೆ, ಯಾಕಂತಂದ್ರೆ ಇದೊಂದು ಕಾರ್ಯಕ್ರಮ, ಇಂಥ ಒಂದು ಶಿಕ್ಷಕರ ದಿನಾಚರಣೆ ದಿವಸ ಕೆಪಿಸಿಸಿಯಲ್ಲಿ ಬಂದು ನಾವು ಈ ರೀತಿ ಆಗಿದ್ದಕ್ಕಾಗಿ ನಮಗೊಂದು ಬಹಳ ಸಂತೋಷ ಆಗಿದೆ. ಇದೇ ರೀತಿಯಾಗಿ ನಮ್ಮ ಈ ಒಂದು ಕಾಂಗ್ರೆಸ್ ಪಕ್ಷದಿಂದ ಸದಾ ಈ ರೀತಿಯಾಗಿ ಶಿಕ್ಷಕರಿಗೆ ಒಂದು ಇಂಥ ಒಂದು ಇದು ಕೊಡಲಿ, ಒಳ್ಳೇದಾಗಲಿ ಅಂತೇಳಿ ನಾವು ಕೇಳ್ಕೊಳ್ತೀವಿ. ಸರ್, ನೀವು ಎಷ್ಟು ವರ್ಷದಿಂದ ಟೀಚರ್ ಆಗಿದ್ದೀರಿ ಸರ್? ಸರ್ವಿಸ್ ಮಾಡ್ತಾ ಸರ್, ನಾನು 37 ವರ್ಷದಿಂದ ಟೀಚರ್ ಆಗಿ ಹೆಡ್ ಮಾಸ್ಟರ್ ಆಗಿ ಕೂಡ ಈಗ ನಾನು ವಿಜಯಪುರ ಜಿಲ್ಲೆಯ ಶಿಕ್ಷಕರ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸರ್, ನೀವು 32 ವರ್ಷದಿಂದ ಟೀಚರ್ ಆಗಿದ್ದೀರಾ, ಕೆಲಸ ಮಾಡಿದ್ದೀರಾ, ಇವಾಗ ಹೊಸದಾಗಿ ಬಂದಿರೋ ಟೀಚರ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರ ಸರ್? ಎಲ್ಲ ಸರ್, ತಮ್ಮ ಸಮಯನಿಷ್ಠೆಯನ್ನು ಪ್ರಜ್ಞೆಯಿಂದ ಇದು ಮಾಡಿಕೊಂಡು ಒಳ್ಳೆ ಶಿಕ್ಷಕರಾಗಿ ಕೂಡ ಕೆಲಸ ಮಾಡಿ, ಸಮಾಜಕ್ಕೂ ಒಳ್ಳೆಯ ಮಾಡಿ, ಮಕ್ಕಳನ್ನು ಒಳ್ಳೆಯ ಒಂದು ಮಾರ್ಗದ ಒಯ್ಯಬೇಕಂತ ನಮ್ಮ ಒಂದು ಸೂಚನೆ ಸರ್. ನಮ್ಮ ಹೆಸರು ಸರ್? ನಮ್ಮ ಹೆಸರು ಅಶೋಕ್ ಕಂಬ್ಳೆ. ಎಲ್ಲಿಂದ ಬಂದಿದ್ದ ಸರ್? ವಿಜಯಪುರದಿಂದ. ಯಾವ ಸ್ಕೂಲ್ ಸರ್? ನಮ್ಮದಲ್ಲಿ ಕಾತ್ರಾಡ್ರಿ. ಏನಾದ್ರೆ ಪ್ರಿನ್ಸಿಪಲ್ ಆಗಿದ್ದೀರಾ, ಟೀಚರ್? ಎಷ್ಟು ವರ್ಷ ಆಗಿದೆ? ಸೊ ನೀವು ಯಾವತ್ತಾದರೂ ನೀವು ಟೀಚರ್ ಆಗಿ ಈ ಪ್ರೊಫೆಷನ್ ಗೌರವ ಆಗಿದ್ದೀರಾ? ಗೌರವ ನನಗೆ ಗೌರವ ಆಗ್ತಾ ಇದೆ ಅಂತ ಏನಾದ್ರು ಇಷ್ಟ ಇದೆಯಾ ನಿಮ್ಮ ಹತ್ರ? ನನ್ನಪ್ಪ, ನನ್ನ ಈ ಫೀಲ್ಡ್ಗೆ ಬಂದಿದ್ದೀನಿ ನಾನು, ಅಧ್ಯಾಪಕ ಇದು ಟೀಚರ್ ಆಗಿದ್ದೀನಿ ಅಂತ ಯಾವತ್ತೊಂದು ಒಂದು ಪ್ರೌಡ್ನೆಸ್ ಏನ ಗೌರವ ಆಗಿತ್ತು ಯಾವತ್ತಾದ್ರು? ಯಾವಾಗ ಆಗಿತ್ತು ಸರ್? ಯಾವಾಗ ಇವಾಗ ಶಿಕ್ಷಕನಾಗ್ತಾ ಇದ್ದಾರೆ? ನಮ್ಮ ಹೆಸರು ಮಲ್ಲಿಕಾರ್ಜುನ ಬಾಪುರಾಯ್ ಮೇಡಗಾರ, ಬಿಜಾಪುರ ಜಿಲ್ಲಾ ಶಿಕ್ಷಕರ ಘಟಕ ಜಿಲ್ಲಾ ಅಧ್ಯಕ್ಷರು. ನಾವು ಈಗ 39 ವರ್ಷ 7 ತಿಂಗಳ ನಾವು ಶಿಕ್ಷಕರಾಗಿ ನಿವೃತ್ತಿ ಇದು ಆಗಿದ್ದೆವು. MPS ಸಿದ್ದಾಪುರ ಕೆದಿಂದ ನಾವು ನಿವೃತ್ತಿ ಆಗಿದ್ದೇವೆ. ನಮಗೆ ಅವ್ರ ಸಹಿತ 2003-04 ಇಸ್ವಿಯಲ್ಲಿ ಅಜಿಂ ಪ್ರೇಮ್ಜಿ ಯೋಜನೆಯಡಿ ಶಿಕ್ಷಕರ ಘಟಕದ
ಅಜಂ ಪ್ರೇಮ್ ಯೋಜನೆ ಅಡಿ ಜಿಲ್ಲಾಕ್ಕೆ ನಾವು ಶಿಕ್ಷಕ ಇದು ಪ್ರಶಸ್ತಿ ಬಂದ್ರು ಕಲಿಕಾ ಖಾತ್ರಿ ಯೋಜನೆ ಅಡಿ ಅಜಂ ಪ್ರೇಮ್ ಜಿ ಮತ್ತು ಆವಾಗಿನ ಶಿಕ್ಷಣ ಮಂತ್ರಿ ಚಂದ್ರಶೇಖರ್ ಅವರು ನಮ್ಮನ್ನ ಏನ್ ಮಾಡಿದ್ರು ಗುಲ್ಬರ್ಗ ಕರ್ಕೊಂಡು ಹೋಗಿ ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ದಾರೆ. ಇಲ್ಲಿ ಅದ್ರ ಜೊತೆ ನಾವು ಜಿಲ್ಲಾ ಅಧ್ಯಕ್ಷರಾದ್ರ ಬಳಿಕ ಇಲ್ಲಿ ಫಸ್ಟ್ ಇಲ್ಲಿ ಕರೆಸಿದ್ದು ನಮ್ಗೆ ಬಹಳ ಸಂತೋಷ. ಮಕ್ಕಳಲ್ಲಿ ಒಂದು ಒಳ್ಳೆಯ ಒಂದು ಪ್ರವೃತ್ತಿ ಬೆಳೆಸಬೇಕಾಗಿದೆ. ಶಿಕ್ಷಕರು ಇಂದಿನ ಬಾಲಕರೇ ನಾಳೆ ನಾಗರಿಕರು, ಅವ್ರಲ್ಲಿ ಉತ್ತಮ ಗುಣಮಟ್ಟದ ಅವರ ನಡತೆ ನಡೆ ನುಡಿ ಆಗಬೇಕಂತೇಳಿ ನಾವು ಎಲ್ಲ ಶಿಕ್ಷಕರಂತೂ ಬಹಳ ಕರ್ತವ್ಯ ಅದ, ಅದನ್ನು ಜಾತಿ ತಪ್ಪದೆ ಮಾಡಬೇಕು ಇನ್ನು ಮುಂದೆ. ಹಾಗೆ ವಿದ್ಯಾರ್ಥಿಗಳಿಗೆ ಏನು ಹೇಳಿಕೆ ಇಷ್ಟಪಡ್ತೀವಿ? ವಿದ್ಯಾರ್ಥಿಗಳು ಸಹಿತ ಇವತ್ತಿನ ದೇಶಾಭಿಮಾನ ಹೆಚ್ಚಿಸಿಕೊಳ್ಬೇಕು, ತಮ್ಮಲ್ಲಿ ಮೌಲ್ಯಗಳನ್ನು ತಾವು ಬೆಳೆಸಿಕೊಳ್ಬೇಕು. ಮುಂದಿನ ಭಾವಿ ಜೀವನಕ್ಕೆ ನಮ್ಮ ದೇಶ ಒಂದೇ ಅನ್ನುವಂತ ಭಾವನೆ ಮಕ್ಕಳಲ್ಲಿ ಬರಬೇಕು. ಆ ಮಕ್ಕಳು ಸಹಿತ ಆ ರೀತಿ ತಯಾರಾಗಬೇಕು, ಶಿಕ್ಷಕರು ಆ ರೀತಿ ತಯಾರು ಮಾಡುವಲ್ಲಿ ಶ್ರಮ ವಹಿಸಬೇಕಂತ ನಮ್ಮ ಒಂದು ಅಭಿಪ್ರಾಯ. ನನ್ನ ಹೆಸರು ಸಿದ್ದು ಕನ್ನೂರ್ ಅಂತ. ನಾನು ವಿಜಯಪುರ ಗ್ರಾಮೀಣ ಘಟಕದಲ್ಲಿ ಶಿಕ್ಷಕನಾಗಿ ಕೆಲಸ ನಿರ್ವಹಿಸಿದ್ದೀನಿ. ಈಗ ಶಿಕ್ಷಕರ ಘಟಕದ ಗ್ರಾಮೀಣ ಘಟಕದ ಅಧ್ಯಕ್ಷನಾಗಿದ್ದೀನಿ. ಆಮೇಲೆ ಈಗ ನಾನು ಬಹಳ ಸಂತೋಷ ಆಗಿದ್ದೀನಿ ಬಂದದಕ್ಕೆ. ಇದೊಂದು ಹೊಸ ವಿಚಾರ, ಒಂದು ಪಕ್ಷದ ವತಿಯಿಂದ ಎಲ್ಲರಿಗೂ ಪ್ರಶಸ್ತಿಯನ್ನು ಕೊಟ್ಟು ಅವರು ಹುಮ್ಮಸ್ಸನ್ನು ಹೆಚ್ಚಿಗೆ ಮಾಡಲಿಕ್ಕೆ, ಶಿಕ್ಷಕರಿಗೆ ಕೆಲಸ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದ. ಆಮೇಲೆ ಮಕ್ಕಳಲ್ಲಿ ಕೂಡ ಏನಂದ್ರೆ ಒಳ್ಳೆ ಭಾವನೆ ಅವರಲ್ಲಿ ನಾವು ಬೆಳೆಸುವಂತ ಯೋಚನೆ ಮಾಡಬೇಕು. ದೇಶಾಭಿಮಾನ ಆಮೇಲೆ ಕನ್ನಡಾಭಿಮಾನ ಇದನ್ನೆಲ್ಲನೂ ಬೆಳೆಸಬೇಕು. ಅದರ ಜೊತೆಗೆ ಅವರು ಮಕ್ಕಳು ಕೂಡ ಆ ಗುರುಗಳನ್ನು ಒಳ್ಳೆ ಗೌರವದಿಂದ ನೋಡಬೇಕು ಅಂತ ನಾನು ಅಂತ. ಥ್ಯಾಂಕ್ ಯು.